ವೈದ್ಯೋ ನಾರಾಯಣೋ ಹರಿ ಎಂಬ ಮಾತೇ ಇದೆ. ಪ್ರಾಣವನ್ನು ಉಳಿಸುವ ವೈದ್ಯರನ್ನ ದೇವರಿಗೆ ಹೋಲಿಸ್ತೇವೆ. ಆದ್ರೆ ಕೆಲ ಖಾಸಗಿ ಆಸ್ಪತ್ರೆಯ ಕೆಲವು ವೈದ್ಯರ ಎಡವಟ್ಟಿನಿಂದ ಅದೆಷ್ಟೋ ಸಾವು ನೋವುಗಳ ವರದಿ ಆಗ್ತಾನೆ ಇದೆ. ಇದೀಗ ಮತ್ತೊಂದು ಸಾವಿನ ವರದಿಯಾಗಿದೆ. ಏನಿದು ಸ್ಟೋರಿ ನೋಡಿ. ಈ ಫೋಟೋದಲ್ಲಿ ಕಾಣ್ತಿರೋ ಮುಗ್ಧ ಬಾಲಕನ ಹೆಸರು ವಿಘ್ನೇಶ್. ಈತನಿಗೆ ಬಂದ ಸ್ಥಿತಿ ನಿಜಕ್ಕೂ ನರಕ ಯಾತನೆ. ನಿರಂತರ 6 ವರ್ಷಗಳ ಕಾಲ ಬೆಡ್ ಮೇಲೆ ನರಳಿ ನರಳಿ ಈಗ ಪ್ರಾಣ ಬಿಟ್ಟಿದ್ದಾನೆ ವಿಘ್ನೇಶ್. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ ಪೋಷಕರು ಈಗ ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ. ಇಷ್ಟಕ್ಕೆಲ್ಲ ಕಾರಣ ಖಾಸಗಿ ಆಸ್ಪತ್ರೆ ವೈದ್ಯರ ಎಡವಟ್ಟು ಅನ್ನೋದು ಆರೋಪವಿದೆ. ಎರಡು ಸಾವಿರದ 2017 14 ವರ್ಷದವನಿದ್ದಾಗ ವಿಘ್ನೇಶ್ 9ನೇ ತರಗತಿಯನ್ನು ಓದುತ್ತಿದ್ದ. ಆತನಿಗೆ ಹರ್ನಿಯಾ ಕಾಯಿಲೆ ಬಂದಿತ್ತು. ತಕ್ಷಣ ಪೋಷಕರು ಪದ್ಮನಾಭನಗರದ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲಿಸಿದ್ರು. ಈ ವೇಳೆ ಶಸ್ತ್ರಚಿಕಿತ್ಸೆ ಸಮಯದಲ್ಲಿ 3 ಬಾರಿ ಅನಸ್ತೇಷಿಯಾ ನೀಡಿದ್ದಾರೆ. ಇದೇ ಸಮಯದಲ್ಲಿ ಬಾಲಕ ಕೋಮಾ ಸ್ಥಿತಿ ತಲುಪಿದ್ದಾನೆ. ಆ ಬಳಿಕ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ ಆಸ್ಪತ್ರೆಯವರು 5 ಲಕ್ಷ ವೆಚ್ಚ ಕೂಡ ಮಾಡಿದ್ದಾರೆ. ಆ ಬಳಿಕ ಸುಮ್ಮನಾಗಿದ್ದಾರೆ. ಹೀಗೆ ನಿರಂತರ 6 ವರ್ಷಗಳ ಕಾಲ ಹಾಸಿಗೆಯಲ್ಲೇ ಕಳೆದ ವಿಘ್ನೇಶ್ 2024 ಜನವರಿ 3ರಂದು ಮೃತಪಟ್ಟಿದ್ದಾನೆ. ಅವನಿಗೆಲ್ಲ ಫೆಡ್ ಫೀಡಿಂಗ್, ಊಟ ಏನು ಮಾಡಲ್ಲ ಅವನು. ಇಲ್ಲಿ ಫೆಕ್ ಆಗಿದ್ರು, ಪೈಪ್ ಆಗಿದ್ರು, ಅದರಿಂದ ನಾವೆಲ್ಲ ಫೀಡ್ ಕೊಡಬೇಕು. ಊಟದಿಂದ ಜ್ಯೂಸ್ ಇಂದ 7 ವರ್ಷದಿಂದ ನನ್ನ ಮಗ ಬಾಯಲ್ಲಿ ಒಂದು ನೀರು ಕುಡ್ದಿಲ್ಲ. ಅವನ್ ಬದುಕಲ್ಲ, ಅವನು ಹಿಂಗೆ ಇರ್ತಾನೆ, ಅವನು ಅವನ್ ಕಾನ್ಸಿಯಸೇ ಬರಲ್ಲ ಅಂತ ಅಂದ್ರು. ಆದ್ರೂ ನಮ್ಮ ದೇವ್ರ ಮೇಲೆ ನಂಬಿಕೆಗೆ ನನ್ನ ಮಗ ಹೆಂಗಾದ್ರೂ ಒಂದ್ ದಿವಸ ನಮ್ಮನ್ನ ಅಪ್ಪ ಅಮ್ಮ ಅಂತ ಕರಿತಾನೆ ಅಂತ ಬೇಡ ಸರ್ ಅವ್ನು ಉಳಿಸ್ಕೊಡಿ ಅಂತ ಹೇಳಿದ್ವಿ. ಆಮೇಲೆ ಎಲ್ಲ ಮಾಡಿಸ್ತಾರೆ. 1.5 ತಿಂಗಳು 2 ತಿಂಗಳ ಗಂಟ ಅವನು ಐಸೋಲೇ ಇದ್ದ. ಹೇಗಾದ್ರೂ ಮಾಡಿ ಮಗನನ್ನ ಉಳಿಸಿಕೊಳ್ಳಲು ತಂದೆ ಸಾಲ ಮಾಡಿದ್ರು. ಸೈಟ್ ಮಾರಾಟ ಮಾಡಿ 1.5 ಕೋಟಿಗೂ ಹೆಚ್ಚು ಹಣವನ್ನ ಖರ್ಚು ಮಾಡಿದ್ದಾರೆ. ಆದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಮೊದಲಿಗೆ ಚಿಕಿತ್ಸೆ ವೆಚ್ಚ ತಾವೇ ನೋಡಿಕೊಳ್ಳೋದಾಗಿ ಹೇಳಿದ್ದ ಆಸ್ಪತ್ರೆ ಆಡಳಿತ ಮಂಡಳಿ 5 ಲಕ್ಷ ರೂಪಾಯಿಯನ್ನ ನೀಡಿ ಕೈ ತೊಳೆದುಕೊಂಡಿದೆ. 2017ರಲ್ಲಿಯೇ ಬನಶಂಕರಿ ಠಾಣೆಯಲ್ಲಿ ಈ ಕುರಿತಂತೆ ದೂರು ದಾಖಲಾಗಿತ್ತು. ಈಗ ಮತ್ತೆ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ ಪೋಷಕರು. ಸದ್ಯ ತಂದೆ ಈಶ್ವರ್ ಅವರ ದೂರು ಪಡೆದಿರೋ ಬನಶಂಕರಿ ಠಾಣೆ ಪೊಲೀಸರು ಕಾನೂನು ತಜ್ಞರ ಸಲಹೆ ಪಡೆದು ತನಿಖೆಯನ್ನ ನಡೆಸುತ್ತಿದ್ದಾರೆ. ತನಿಖೆ ಬಳಿಕ ನೊಂದ ಕುಟುಂಬಕ್ಕೆ ನ್ಯಾಯ ಸಿಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ಗಂಗಾಧರ್ ವಾಗಟ ಜೊತೆ ಮಂಜುನಾಥ್ ಎನ್, ಕ್ರೈಮ್ ಬ್ಯೂರೋ, ನ್ಯೂಸ್ 18. ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ.